ನಮಸ್ತೆ ವ್ಯೂವರ್ಸ್, ಕನಸು ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಒಂದು ಟೆಟ್ಗೆ ಸಂಬಂಧಪಟ್ಟಂತಹ ಗಣಿತ ವಿಷಯದ ತರಗತಿಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೂ ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಓವರ್ ಟು ವೇದಮೂಲ್. ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ವೇದಮೂರ್ತಿ ಅಂತ. ಸೊ ನಾನಿವತ್ತು ಟೆಟ್ಗೆ ಸಂಬಂಧಿಸಿದ ಗಣಿತ ವಿಷಯದಲ್ಲಿ, ಅಂದರೆ ನಿಮಗೆ ಗೊತ್ತಿರೋ ಹಾಗೆ 150 ಮಾರ್ಕ್ಸಲ್ಲಿ ಗಣಿತ 30 ಅಂಕಗಳಿಗಿರುತ್ತದೆ. ಸೊ ಆ 30 ಅಂಕಗಳನ್ನು ಹೇಗೆ ನಾವು ಔಟ್ ಆಫ್ ಔಟ್ ಸ್ಕೋರ್ ಮಾಡ್ಬೋದು ಇನ್ನಿರುವ ಕಡಿಮೆ ಅವಧಿಯಲ್ಲಿ, ಸೊ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಸೊ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟು ಗಣಿತ ವಿಷಯದಲ್ಲಿ 30 ಅಂಕಗಳಲ್ಲಿ 20 ಅಂಕಗಳು ಸಬ್ಜೆಕ್ಟ್ ಮೇಲೆ ಕೇಳಿರ್ತಾರೆ. ಸೊ ಇನ್ನು 10 ಅಂಕಗಳು ಗಣಿತ ಬೋಧನಾ ಶಾಸ್ತ್ರದ ಮೇಲೆ ಕೇಳಿರ್ತಾರೆ. ಸೊ ನಾನು ಇವತ್ತು 20 ಅಂಕಗಳಿಗೆ ಈ ಕಡಿಮೆ ಅವಧಿಯಲ್ಲಿ ಏನು ಕವರ್ ಮಾಡಬೇಕು ಮ್ಯಾಥಮೆಟಿಕ್ಸಲ್ಲಿ ತುಂಬ ಜಾಸ್ತಿ ಇದೆ ಅಲ್ವಾ. 6ನೇ ತರಗತಿಯಿಂದ 10ನೇ ತರಗತಿವರೆಗಿನ ಸಿಲೆಬಸ್ ನೋಡಿದ್ರೆ ತುಂಬ ದೊಡ್ಡದಿದೆ. ಸೊ ಅದರಲ್ಲಿ ಏನು ಮುಖ್ಯವಾಗಿ ನಾವು ಏನು ಓದಿದ್ರೆ ಈಸಿಯಾಗಿ ಸ್ಕೋರ್ ಮಾಡ್ಬೋದು ಅನ್ನೋದ್ರ ಮೇಲೆ ಈ ವಿಡಿಯೋ ಮಾಡಿದ್ದೀನಿ. ಸೊ ಫಸ್ಟ್ ಏನು ಓದಬೇಕು, ಫಸ್ಟ್ ಸಬ್ಜೆಕ್ಟ್ ವೈಸ್ ನೋಡಿದಾಗ ನಮ್ಗೆ ಇದುವರೆಗೆ KRTET ಸಿಲೆಬಸ್ ಬಿಟ್ಟಿದ್ದಾರೆ, ಇಷ್ಟೇ ಓದ್ಬೋದು ಅಂತ ಬಿಟ್ಟಿದ್ದಾರೆ. ಸೊ ಅದನ್ನು ನೋಡಿ ನಾನು ಪೇಪರ್ ಮತ್ತು ಪ್ರೀವಿಯಸ್ ಪೇಪರ್ನ ಅನಲೈಸ್ ಮಾಡಿ ಈ ವಿಡಿಯೋ ಮಾಡಿರೋದು. ಸೊ ಫಸ್ಟ್ ವಿ ಮೂವ್ ಆನ್ ಸಮಾಂತರ ಸ್ಟ್ರೇಡಿ ಬರೋದು 10th ಸಿಲೆಬಸ್ನಲ್ಲಿ, 10th ಕ್ಲಾಸ್ ಸಿಲೆಬಸ್ನಲ್ಲಿ ಬರುತ್ತದೆ. ಸೊ ಇದು ಸಮಾಂತರ ಸ್ಟಡಿಯಲ್ಲಿ ಇದುವರೆಗೂ ಪ್ರೀವಿಯಸ್ ಪೇಪರ್ನಲ್ಲಿ ಕಂಪಲ್ಸರಿ ಒಂದು ಪ್ರಶ್ನೆ ಬಂದೇ ಬರುತ್ತದೆ. ಸೊ ಈ ಇಯರ್ ಬರ್ಬೋದು, ಚಾನ್ಸಸ್ ತುಂಬ ಇದೆ. ಸೊ ಅದರಲ್ಲಿ ಏನು ಓದಬೇಕು ಅಂದರೆ ಎನ್ನನೇ ಪದ ಕಂಡುಹಿಡಿಯುವುದು. ಫಸ್ಟ್ ಪಾಯಿಂಟ್ಸ್ ನೋಡಿ ಸಮಾಂತರ ಸ್ಟಡಿಲಿ. ಸೊ ಅದರಲ್ಲಿ ಎನ್ನನೇ ಪದ ಕಂಡುಹಿಡಿಯುವುದು. ಏನು ಎನ್ನನೇ ಪದ ಕಂಡುಹಿಡಿಯೋದು? ಸೊ ಅದರಲ್ಲಿ ಒಂದು ಫಾರ್ಮುಲಾ ಬರುತ್ತೆ, ನಿಮಗೆಲ್ಲ ಗೊತ್ತಿದೆ, n = a + n - 1 × d. ಸೊ ಈ ಫಾರ್ಮುಲಾದ ಮೇಲೆ ಅವರೊಂದು ಸೀರೀಸ್ ಕೊಟ್ಟಿರ್ತಾರೆ, ನಿಮಗೆ ಗೊತ್ತಿರೋ ಹಾಗೆ. ಸೀರೀಸಲ್ಲಿ ಎನ್ನನೇ ಪದ ಕಂಡುಹಿಡಿಯಿರಿ, ಯಾವುದು ಎನ್ನನೇ ಪದ ಅಂತ ಕೇಳ್ತಾರೆ. ಸೊ ನೀವು ಈ ಫಾರ್ಮುಲಾ ಯೂಸ್ ಮಾಡಿಕೊಂಡು ಕಂಡುಹಿಡಿಬೋದು. ಸೊ ನೆಕ್ಸ್ಟ್ ಪಾಯಿಂಟ್ ಏನು ಇಂಪಾರ್ಟೆಂಟ್ ಅಂದರೆ ಸಮಾಂತರ ಸ್ಟಡಿಲಿ ಪದಗಳ ಮೊತ್ತವನ್ನು ಕಂಡುಹಿಡಿಯೋಕ್ಕೆ ಕೇಳ್ಬೋದು, ತುಂಬ ಚಾನ್ಸಸ್ ಇರುತ್ತೆ. ಇದು ನಿಮಗೆಲ್ಲ ಗೊತ್ತಿರೋ ಹಾಗೆ ಫಾರ್ಮುಲಾ Sn = n/2 × 2a + n - 1 × d. ಸೊ ಈ ಫಾರ್ಮುಲಾದ ಮೇಲೂ ಕಂಡುಹಿಡಿಯಬಹುದು. ಸೊ ಇನ್ನೊಂದು ಫಾರ್ಮುಲಾ ಇದೆ, an = n/2 × an + n - 1 × d. ಸೊ ಈ ಫಾರ್ಮುಲಾದ ಮೇಲೂ ನೀವೇನು ಮಾಡ್ಬೋದು, ಪದಗಳ ಮೊತ್ತವನ್ನು ಕಂಡುಹಿಡಿಯಬಹುದು. ಸೊ ಇದ್ರ ಮೇಲೆ ತುಂಬ ಇಂಪಾರ್ಟೆಂಟ್, ಈ ಫಾರ್ಮುಲಾ ತುಂಬ ಇಂಪಾರ್ಟೆಂಟು. ಏನಕ್ಕಂದರೆ ಪ್ರೀವಿಯಸ್ ಇಯರ್ ಇದು 4 ವರ್ಷ ಏನು ಟೆಟ್ ಕಾಲಾಗಿದೆ, ಮ್ಯಾಥಮೆಟಿಕ್ಸ್ ಆಗಿದೆ. ಸೊ ಅದರಲ್ಲಿ ಎಲ್ಲ ಭಾಗದಲ್ಲಿ ಈ ಪ್ರಶ್ನೆ ಕಂಪಲ್ಸರಿ ಕೇಳಿದ್ದಾರೆ, ನೀವು ಬೇಕಾದ್ರೆ ಚೆಕ್ ಮಾಡ್ಕೊಬೋದು. ಪ್ರತಿ ಇದರಲ್ಲೂ Sn ಕಂಡುಹಿಡಿಯೋ ಫಾರ್ಮುಲಾ ಅಂದರೆ ಪದಗಳ ಒಂದು ಸೀರೀಸ್ ಕೊಡ್ತಾರೆ. ಯಾವ ರೀತಿ ಕೇಳ್ತಾರೆ ಅಂದರೆ 6ರ ಅಪವರ್ತನದ ಪದಗಳ ಮೊತ್ತ, ಅಂದರೆ 3ರ ಅಪವರ್ತನಗಳ ಪದಗಳ ಮೊತ್ತ ಕಂಡುಹಿಡಿಯಿರಿ. 2ರ ಅಪವರ್ತನ ಕೇಳ್ಬೋದು. ಅದೇ ರೀತಿ ನ್ಯಾಚುರಲ್ ನಂಬರ್ಸ್ ಅಂದರೆ ಸ್ವಾಭಾವಿಕ ಸಂಖ್ಯೆಗಳು 1ರಿಂದ 100ರವರೆಗಿನ ಪದಗಳ ಮೊತ್ತ ಕಂಡುಹಿಡಿಯಿರಿ. ಆ ಥರ ಪ್ರಾಬ್ಲಮ್ಸು ಕೇಳಿದ್ದಾರೆ. ಸೊ ಅದ್ರ ಮೇಲೆ ನೀವು ಇಂಪಾರ್ಟೆಂಟ್, ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ನೆಕ್ಸ್ಟ್ ಅಪವರ್ತನಗಳ ಮೇಲೆ, ಈಗ ತಾನೇ ಹೇಳಿದ್ನಲ್ಲ, 3ರ ಅಪವರ್ತನ, 5ರ ಅಪವರ್ತನ, 6ರ ಅಪವರ್ತನ. ಸೊ ಇಷ್ಟು ಈ 3 ನೋಡಿಕೊಂಡ್ರೆ, 3 ಫಾರ್ಮುಲಾಗಳು ನೋಡ್ಕೊಂಡು ನೀವು ಕಲ್ತ್ಕೊಂಡ್ರೆ ಸಮಾಂತರ ಸ್ಟಡಿಲಿ 1 ಅಂಕವನ್ನು ಈಸಿಯಾಗಿ ಗಳಿಸಬಹುದು. ಸೊ ನೆಕ್ಸ್ಟ್ ಚಾಪ್ಟರ್ ಸಂಖ್ಯಾ ಪದ್ಧತಿ. ಈ ಸಂಖ್ಯಾ ಪದ್ಧತಿ ಮೇಲೆ ಪ್ರತಿ ವರ್ಷ 2 ಅಂಕಗಳು ಕಂಪಲ್ಸರಿ ಕೇಳಿರ್ತಾರೆ. ಸೊ ಅದರಲ್ಲಿ ಏನು ಓದಬೇಕು, ಸಂಖ್ಯಾ ಪದ್ಧತಿಲಿ ಏನು ಓದಬೇಕು, ಯಾವ ತರಗತಿಯ ಪುಸ್ತಕ ಓದೋದು ನಮ್ಗೆ ಹೆಲ್ಪ್ ಆಗುತ್ತದೆ. ಸಂಖ್ಯಾ ಪದ್ಧತಿಗೆ 6, 7, 8 8ನೇ ತರಗತಿಯ DSRT NCERT ಬುಕ್ಸ್, ಏನು ನಮ್ಮ ಮ್ಯಾಥಮೆಟಿಕ್ಸ್ ಬುಕ್ಸ್ ಇದೆ. ಸೊ ಹಳೆ ಸಿಲೆಬಸ್ ಓದಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಈ ಹೊಸ ಸಿಲೆಬಸ್ಗಿಂತ ಹಳೆ ಸಿಲೆಬಸ್ಸಲ್ಲಿ ಎಕ್ಸ್ಟ್ರಾ ನಾಲೆಡ್ಜ್ ಎಲ್ಲ ಸಿಗುತ್ತೆ ನಿಮಗೆ. ಸೊ ಹೊಸದು ಓದಿರೋ ಸಾಕು, ನಿಮ್ಗೆ ಯಾವ ಸಿಗುತ್ತೋ ಅದು ಓದಿ. ಸೊ 6, 7, 8ನೇ ತರಗತಿಯ ಬುಕ್ಸ್ ಓದಿ. ಅದರಲ್ಲಿ ಏನು ಓದಬೇಕು ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಪಾಯಿಂಟ್ಸ್ ಮಾಡ್ಕೊಂಡು ಹೋಗಿದ್ದೀನಿ. ಅದರಲ್ಲಿ ಏನು ಓದಬೇಕು ಅಂದರೆ ಮೊದಲ ಬಾರಿಗೆ ಮೊದಲನೇ ಪಾಯಿಂಟ್ ಸಂಖ್ಯೆಗಳ ಬಗ್ಗೆನೇ ತಿಳ್ಕೊಬೇಕು ಮತ್ತು ಅದರ ಗುಣಲಕ್ಷಣಗಳ ಬಗ್ಗೆ ಗೊತ್ತಿರಬೇಕು. ಯಾವ ಸಂಖ್ಯೆಗಳು ನಿಮಗೆ ಗೊತ್ತಿರಾಗೆ ನ್ಯಾಚುರಲ್ ನಂಬರ್ಸ್ ಗೊತ್ತಿರೋ, ಅಂದರೆ ಸ್ವಾಭಾವಿಕ ಸಂಖ್ಯೆ, ಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆಗಳು, ಇಂಟೀಜರ್ಸ್ ಅಂತ ಬರುತ್ತೆ, ಆಮೇಲೆ ಘನ ಸಂಖ್ಯೆಗಳು, ವರ್ಗ ಸಂಖ್ಯೆಗಳು. ಸೊ ಎಲ್ಲ ಸಂಖ್ಯೆಗಳು ಬರುತ್ತೆ. ಸೊ ಅದರಲ್ಲಿ ಹೋಲ್ ನಂಬರು, ಸೊ ಅದೆಲ್ಲ ಗೊತ್ತಿದೆಯಲ್ಲ. ಸೊ ಅದರ ಮೇಲೆ ಅದರ ಗುಣಲಕ್ಷಣಗಳು ಬರುತ್ತೆ. ಏನು ಗುಣಲಕ್ಷಣಗಳು ಇರುತ್ತೆ, ಸ್ವಾಭಾವಿಕ ಸಂಖ್ಯೆಗಳ ಗುಣಲಕ್ಷಣಗಳು ಇರುತ್ತೆ. ಅದೇ ರೀತಿ ವರ್ಗ ಸಂಖ್ಯೆಗಳ ಗುಣಲಕ್ಷಣ ಇರ್ಬೋದು, ಭಾಗಲಬ್ಧ ಸಂಖ್ಯೆಗಳ ಗುಣಲಕ್ಷಣ, ಅಭಾಗಲಬ್ಧ ಸಂಖ್ಯೆಗಳ ಗುಣಲಕ್ಷಣ, ಅವಿಭಾಜ್ಯ ಸಂಖ್ಯೆಗಳು, ಇವೆಲ್ಲ ಸಂಖ್ಯೆಗಳ ಗುಣಲಕ್ಷಣಗಳಿರುತ್ತೆ. ಸೊ ಅದ್ರ ಮೇಲೆ ಕ್ವಶನ್ಸ್ ಕೇಳೋ ಚಾನ್ಸಸ್ ಇರುತ್ತೆ. ಸೊ ಅದ್ರ ಮೇಲೆ ನೀವು ನೋಡ್ಕೊಬೇಕಾಗುತ್ತದೆ. ಸೊ ನೆಕ್ಸ್ಟು ನಿಯಮಗಳು ಅಂದರೆ
ಈ ಏನು ಸಂಖ್ಯೆಗಳು ಇದೆಯಲ್ಲ, ಟೈಪ್ಸ್ ಆಫ್ ಸಂಖ್ಯೆಗಳ ಬಗೆ, ಈ ಸಂಖ್ಯೆಗಳ ಬಗೆಯ ಅದರ ಮೇಲೆ ನಿಯಮಗಳು ಬರುತ್ತೆ. ಯಾವ ನಿಯಮ ಬರುತ್ತೆ ನಿಮ್ಗೆ ಗೊತ್ತಿರೋ ಹಾಗೆ, ಪರಿವರ್ತನೀಯ ನಿಯಮ, ಕಾಮ್ಯುಟೇಟಿವ್ ಲಾ, ಸಹವರ್ತಿಯ ನಿಯಮ ಆ್ಯಂಡ್ ವಿಲೋಮಾಂಶದ ನಿಯಮ, ಗುಣಾಕಾರದ ವಿಲೋಮಾಂಶ, ಸಂಕಲನದ ವಿಲೋಮಾಂಶ, ಈ ಥರ ನಿಯಮಗಳೆಲ್ಲ ಬರುತ್ತೆ. ಸೊ ಎಲ್ಲ ಥರದ ನಿಯಮ ಅಂದರೆ ಎಲ್ಲ ಬಗೆಯ ಸಂಖ್ಯೆಗಳ ಎಲ್ಲ ನಿಯಮಗಳು ನಿಮಗೆ ಅರಿವಿರಬೇಕು. ನೆಕ್ಸ್ಟ್ ಪಾಯಿಂಟ್ ಬಾಧ್ಯತೆ ನಿಯಮಗಳು. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್. ಏನಕ್ಕಂದರೆ ಇದುವರೆಗೂ ಕೇಳಿರೋ 2 ಪೇಪರಲ್ಲಿ ಬಾಧ್ಯತೆ ನಿಯಮ 2 ಕ್ವಶನ್ ಕಂಪಲ್ಸರಿ ಕೇಳಿದ್ದಾರೆ. 2017 ಅನ್ಸುತ್ತೆ, 2017 ಮತ್ತು 2015ರಲ್ಲಿ ಈ ಕ್ವಶನ್ ಕೇಳಿದ್ದಾರೆ ಬಾಧ್ಯತೆ ನಿಯಮಗಳನ್ನ. ಯಾವ ರೀತಿ ಕೇಳ್ತಾರೆ ಅಂದರೆ, 2ರ ಯಾವುದೋ ಒಂದು ಸಂಖ್ಯೆ ಕೊಡ್ತಾರೆ. ಯಾವ ರೀತಿ 6532 ಈ ಸಂಖ್ಯೆ ಯಾವ ಸಂಖ್ಯೆಯಿಂದ ಬಾಧ್ಯವಾಗುತ್ತದೆ ಅಂತ ಕ್ವಶನ್ ಕೇಳ್ತಾರೆ. ಅಲ್ಲಿ 4 ಆಪ್ಷನ್ಸ್ ಕೊಡ್ತಾರೆ. ಸೊ ನೀವು ಇದು ಸಾಲ್ವ್ ಮಾಡಬೇಕು ಅಂದರೆ ನಿಮ್ಗೆ ಏನು ಗೊತ್ತಿರಬೇಕು, ಬಾಧ್ಯತೆ ನಿಯಮಗಳು ಗೊತ್ತಿರಬೇಕು. 2ರ ಬಾಧ್ಯತೆ ನಿಯಮ, 3ರ ಬಾಧ್ಯತೆ ನಿಯಮ, 4ರ 5ರ, ಅದೇ ರೀತಿ ನೀವು 2ರಿಂದ 15ರವರೆಗಿನ ಬಾಧ್ಯತೆ ನಿಯಮಗಳನ್ನ ತಿಳ್ಕೊಂಡ್ರೆ ಸಾಕು. ಸೊ ನೆಕ್ಸ್ಟ್ ಪಾಯಿಂಟ್ ಅವಿಭಾಜ್ಯ ಸಂಖ್ಯೆಗಳು. ಸೊ ವೆರಿ ವೆರಿ ಇಂಪಾರ್ಟೆಂಟ್. ಏನಂತ ಕರೀತಾರೆ ಇಂಗ್ಲೀಷಲ್ಲಿ, ಪ್ರೈಮ್ ನಂಬರ್ಸ್ ಅಂತ ಕರೀತಾರೆ. ಸೊ ಈ ಅವಿಭಾಜ್ಯ ಸಂಖ್ಯೆಗಳಲ್ಲಿ ಒಂದು ಇಯರ್ ಕ್ವಶನ್ ಕೇಳಿದರೆ, ಯಾವ ರೀತಿ ಕೇಳಿದ್ದಾರೆ, 1 to 100, 1ರಿಂದ 100ರವರೆಗಿನ ಅವಿಭಾಜ್ಯಗಳ ಸಂಖ್ಯೆ ಎಷ್ಟು ಅಂತ 1 ಇಯರ್ ಏನೋ ಕೇಳಿದ್ದಾರೆ. ಇನ್ನೊಂದು ಇಯರು 1ರಿಂದ 40ರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಎಷ್ಟು ಅಂತ ಕೇಳಿದ್ದಾರೆ. ಸೊ ಇದು ನಿಮಗೆ ಗೊತ್ತಿರಬೇಕು, ಇದರ ನಾಲೆಡ್ಜ್ ಗೊತ್ತಿರಬೇಕು. ಏನು ಅವಿಭಾಜ್ಯ ಸಂಖ್ಯೆಗಳಂದ್ರೆ ಏನು, ಪ್ರೈಮ್ ನಂಬರ್ ಅಂದ್ರೆ ಏನು, ಅದ್ರಲ್ಲಿ ಯಾವ್ಯಾವ ಬರುತ್ತೆ, 1ರಿಂದ 100ರವರೆಗೆ ಯಾವ್ಯಾವ ಪ್ರೈಮ್ ನಂಬರ್ ಇದೆ, ಅವು 25 ಪ್ರೈಮ್ ನಂಬರ್ಗಳು ಬರುತ್ತೆ. ಅದ್ರ ಬಗ್ಗೆ ನಿಮಗೆ ಐಡಿಯಾ ಇರಬೇಕು. ಸೊ ನೆಕ್ಸ್ಟ್ ಪಾಯಿಂಟ್ ಸಂಖ್ಯೆಗಳೊಂದಿಗೆ ಆಟ. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್. ಸಂಖ್ಯೆಗಳೊಂದಿಗೆ ಆಟ ಇದು ನಿಮ್ಗೆ ಎಲ್ಲಿ ಸಿಗುತ್ತೆ ಅಂದರೆ, ಚಾಪ್ಟರ್ ಸಂಖ್ಯೆಗಳೊಂದಿಗೆ ಆಟ ಅಂತಾನೆ ಸಿಗುತ್ತೆ. 8ನೇ ತರಗತಿ, ಈಗಿನ ಸಿಲೆಬಸ್ 8ನೇ ತರಗತಿಯಲ್ಲಿ ಫಸ್ಟ್ ಚಾಪ್ಟರೇ ಸಂಖ್ಯೆಗಳೊಂದಿಗೆ ಆಟ. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟ್. ಅಂದರೆ 2 ವರ್ಷ ಕೇಳಿದ್ದಾರೆ ಈ ಕ್ವಶನ್. ಸೊ ಇದು ನಿಮಗೆ ಗೊತ್ತಿರಲಿ, ಸಂಖ್ಯೆ ಇದೊಂದು ಬಗ್ಗೆ ನಾಲೆಡ್ಜ್ ಇರಲಿ. ಸೊ ನೆಕ್ಸ್ಟು ವರ್ಗ ಮತ್ತು ಘನ ಸಂಖ್ಯೆಗಳು. ವರ್ಗ ಸಂಖ್ಯೆಗಳೆಲ್ಲರೂ ಗೊತ್ತಿದೆ. 2 ಸ್ಕ್ವೇರ್ ಎಷ್ಟು, 3 ಸ್ಕ್ವೇರ್ ಎಷ್ಟು, 3 ಕ್ಯೂಬು, 4 ಕ್ಯೂಬು, ಅದೇ ರೀತಿ 2 ಇಂದ ಹಿಡಿದು ಅಂದರೆ 1 ಇಂದ ಹಿಡಿದು ನಿಮಗೆ 25ರ ವರ್ಗಗಳು ಎಲ್ಲ ಗೊತ್ತಿರಬೇಕು, ನಿಮಗೆ ನಾಲೆಡ್ಜ್ ಇರಬೇಕು. ಅದೇ ರೀತಿ 1ರಿಂದ 15, 10 ಘನ ಸಂಖ್ಯೆಗಳು ತಿಳ್ಕೊಂಡ್ರೆ ಸಾಕು. ಸೊ ಅದರ ಬಗ್ಗೆ ನಿಮ್ಗೆ ಏನಿರಬೇಕು, ಐಡಿಯಾ ಇರಬೇಕು. ಸೊ ನೆಕ್ಸ್ಟು ಅಪವರ್ತನ ಮತ್ತು ಅಪವರ್ತ್ಯ ಅಂದರೆ ಫ್ಯಾಕ್ಟರ್ಸ್ ಆ್ಯಂಡ್ ಮಲ್ಟಿಪಲ್ಸ್. ಸೊ ಇದ್ರ ಬಗ್ಗೆ ನಿಮಗೆ ಐಡಿಯಾ ಇರಬೇಕು. 3ರ ಅಪವರ್ತನಗಳು, 4ರ ಅಪವರ್ತನಗಳು, 5ರ ಅಪವರ್ತನ, ಅದೇ ರೀತಿ ಅಪವರ್ತ್ಯ ಯಾವ ಬರೀರಿ ಅಂತ ಕೇಳ್ಬೋದು. ಇಲ್ಲ ಇಂಡೈರೆಕ್ಟಾಗಿ ಅಪ್ಲಿಕೇಶನ್ ಕ್ವಶನ್ ಕೇಳ್ಬೋದು ಇದ್ರ ಮೇಲೆ. ಸೊ ಅದಕ್ಕೆಲ್ಲ ಏನೇನು ಬೇಕು, ಬೇಸಿಕ್ಸು, ಈ ಅಪವರ್ತನ ಮತ್ತು ಅಪವರ್ತ್ಯಗಳ ಬಗ್ಗೆ ನಿಮಗೆ ನಾಲೆಡ್ಜ್ ಇರಬೇಕು. ಸೊ ನೆಕ್ಸ್ಟು ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. 10th ಒಂದು ಚಾಪ್ಟರ್ ಇದೆ, ಅಭಾಗಲಬ್ಧ ಸಂಖ್ಯೆಗಳು ಅಂತ ಬರುತ್ತೆ, ವಾಸ್ತವಿಕ ಸಂಖ್ಯೆಗಳು ಅಂತ. ಸೊ ಅದು ವೆರಿ ವೆರಿ ಇಂಪಾರ್ಟೆಂಟ್ ಈ ವರ್ಷಕ್ಕೆ. ಏನಕ್ಕಂದ್ರೆ ಇದುವರೆಗೂ ಆ ಕ್ವಶನ್ ಎಲ್ಲೂ ರಿಪೀಟ್ ಕೇಳೇ ಇಲ್ಲ ಅದ್ರ ಬಗ್ಗೆ. ಸೊ ಅದನ್ನು ನೀವು ನೋಡ್ಕೊಳ್ಳಿ ಅಭಾಗಲಬ್ಧ ಸಂಖ್ಯೆಗಳ ಮೇಲೆ. ಸೊ ನೆಕ್ಸ್ಟ್ ಮೂಲಭೂತ ಕ್ರಿಯೆಗಳು. ನಿಮ್ಗೆ ಇದು 6ನೇ ತರಗತಿಯಲ್ಲಿ ಸಿಗುತ್ತೆ. ಮೂಲಭೂತ ಕ್ರಿಯೆಗಳು ಎಲ್ಲರೂ ಗೊತ್ತಿರುತ್ತೆ. ಏನು ಮೂಲಭೂತ ಕ್ರಿಯೆಗಳ ಫಾರ್ಮುಲಾ, ಬಾಡಮಾಸ್. ಸೊ ಬಾಡ್ಮಾಸ್ ಅಂತಲೂ ಕರೀತಾರೆ, BODMAS ಅಂದರೆ ಬ್ರಾಕೆಟ್, ಆಫ್ ಅಥವಾ ಹಾರ್ಡರ್ ಅಂತಲೂ ಕರೀತಾರೆ, ಓನ ಆಫ್ ಅಂತಲೂ ಕರೀತಾರೆ. ಇನ್ನೊಂದು ಡಿ ಅಂದರೆ ಡಿವಿಷನ್, M ಅಂದರೆ ಮಲ್ಟಿಪ್ಲಿಕೇಶನ್, ಎ ಅಂದರೆ ಅಡಿಷನ್ ಆ್ಯಂಡ್ ಎಸ್ ಅಂದರೆ ಸಬ್ಸ್ಟ್ರಾಕ್ಷನ್. ಸೊ ಇದ್ರ ಬಗ್ಗೆ ಗೊತ್ತಿರಬೇಕು. ಒಂದು ಪ್ರಾಬ್ಲಮ್ ಕೊಟ್ಟು ಕೇಳ್ಬೋದು, ಬಾಡಮಸ್ ಮೂಲ ಕ್ರಿಯೆಯಿಂದ ನೀವೇನು ಮಾಡಿ ಸೊಲ್ಯೂಷನ್ ತೆಗೀರಿ ಅಂತ ಕೇಳ್ಬೋದು. ಸೊ ನೆಕ್ಸ್ಟ್ ಪಾಯಿಂಟ್ ಮಾಸಾಹ ಮತ್ತು ಲಾಸಾಹ. ಸೊ HCF ಮತ್ತು LCM ಅಂತ ಕರೀತಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಐಡಿಯಾ ಇರಬೇಕು. HCF ಮೊತ್ತನೂ ಕೇಳ್ಬೋದು, ಏನು ಇದರ ಅಪವರ್ತ್ಯಗಳ ಮೊತ್ತ ಕೇಳ್ಬೋದು, ಇಲ್ಲ ಯಾವ ಅಪವರ್ತ್ಯ ಅಂತ ಕೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನಿರಬೇಕು, ಐಡಿಯಾ ಇರಬೇಕು. ಸೊ ನೆಕ್ಸ್ಟು ಮುಂದಿನ ಚಾಪ್ಟರ್ಗೆ ಹೋಗೋಣ. ಮುಂದಿನ ಚಾಪ್ಟರ್ ಸಂಭವನೀಯತೆ. ಸಂಭವನೀಯತೆ ಅಂದರೆ ಪ್ರಾಬಬಿಲಿಟಿ. ಇದು 10ನೇ ತರಗತಿಯಲ್ಲಿ ಬರುವಂಥದ್ದು. ಸೊ ಈಗಿನ ಹಳೆ ಸಿಲೆಬಸ್ಸಲ್ಲಿ 10ನೇ ತರಗತಿಯಲ್ಲಿತ್ತು. ಸೊ ಈಗಿನ ಸಿಲೆಬಸ್ಸಲ್ಲಿ 9ನೇ ತರಗತಿಯಲ್ಲೂ ಇದೆ ಮತ್ತು 10ನೇ ತರಗತಿಯಲ್ಲಿ 7ನೇ ತರಗತಿಯಿಂದ ಮೆನ್ಷನ್ ಮಾಡಿದೆ. ಬಟ್ ನೀವು ಕರೆಕ್ಟಾಗಿ ತಿಳ್ಕೊಳೋದಿಲ್ಲ ಅಂದರೆ 9 ಮತ್ತು 10ನೇ ತರಗತಿ. ಸೊ ನೀವು 9 ಮತ್ತು 10ನೇ ತರಗತಿ ಬುಕ್ಸ್ಗೆ ಈ ಚಾಪ್ಟರ್ ರೆಫರ್ ಮಾಡ್ಬೋದು. ಸೊ ಅದ್ರ ಈ ವರ್ಷ 1 ಅಂಕ ಬರೋ ಚಾನ್ಸಸ್ ತುಂಬ ಇದೆ. ಸೊ ಇದರಲ್ಲಿ ಏನು ಓದಬೇಕು ಅಂದರೆ, ನಾಣ್ಯಗಳ ಬಗ್ಗೆ ಗೊತ್ತಿರಬೇಕು, ನಾಣ್ಯಗಳ ಮೇಲೆ ಬರುವ ಪ್ರಾಬ್ಲಮ್ಸು. ಸೊ ಇದಕ್ಕಿಂತ ಮುಂಚೆ ಸಂಭವನೀಯತೆಯಲ್ಲಿ ಬೇಸಿಕ್ ಎಲ್ಲ ಬರುತ್ತೆ. ಏನೇನು ಬೇಸಿಕ್ ಬರುತ್ತೆ, ಡೆಫಿನೇಷನ್ಸ್ ಬರುತ್ತೆ, ಏನು ಪ್ರಾಬಬಿಲಿಟಿ ಅಂದರೆ ಏನು, ಎಂಪಿರಿಕಲ್ ಪ್ರಾಬಬಿಲಿಟಿ ಅಂದರೆ ಏನು. ಸೊ ಇವೆಲ್ಲ ಡೆಫಿನೇಷನ್ಸ್ ಬರುತ್ತೆ. ಸೊ ಅದ್ರ ಬಗ್ಗೆ ನಿಮಗೆ ಐಡಿಯಾ ಇರಬೇಕು. ಸೊ ಅದಾದಮೇಲೆ ನೆಕ್ಸ್ಟು ನಾಣ್ಯಗಳ ಮೇಲೆ ಪ್ರಾಬ್ಲಮ್ಸ್ ಬರುತ್ತೆ, ದಾಳಗಳ ಮೇಲೆ ಬರುತ್ತೆ, ಕಾರ್ಡ್ಸ್ಗಳ ಮೇಲೆ ಬರುತ್ತೆ, ಸಂಖ್ಯೆಗಳ ಮೇಲೆ ಬರುತ್ತೆ, ಬಣ್ಣಗಳ ಮೇಲೆ ಬರುತ್ತೆ. ಸೊ ಇದರಲ್ಲಿ ಏನೇನು ಇದ್ರ ಮೇಲೆ ಬರುವಂಥ 1 ಮಾರ್ಕ್ ಆ 2 ಮಾರ್ಕ್ ಪ್ರಾಬ್ಲಮ್ಸ್ ಬಗ್ಗೆ ಐಡಿಯಾ ಇರಬೇಕು. 3 ಮಾರ್ಕ್ 4 ಮಾರ್ಕ್ ಮೇಲೆ ಕೇಳೋ ಅವಶ್ಯಕತೆ ಇರಲ್ಲ. ಅಂದರೆ ನಿಮಗೆಲ್ಲ ಇದರಲ್ಲಿ ಯಾವ ರೀತಿ ಪ್ರಾಬ್ಲಮ್ಸ್ ಬರುತ್ತೆ ಅಂದರೆ,
ಟೇಬಲ್ ಎಲ್ಲ ಹಾಕಿ ನಿಮ್ಮ ಸಿಲೆಬಸಲ್ಲಿದೆ 10th ಸಿಲೆಬಸಲ್ಲಿ ಟೇಬಲ್ ಎಲ್ಲ ಹಾಕಿ ಕೇಳ್ತಾರೆ. ಸೊ ಅದನ್ನು ನೋಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಅದರಲ್ಲಿ ಏನು 1 ಮಾರ್ಕ್ 2 ಮಾರ್ಕ್ ಪ್ರಾಬ್ಲಮ್ಸ್ ಇರುತ್ತೆ, ಅದ್ರ ಬಗ್ಗೆ ನೀವು ಐಡಿಯಾ ಇರಬೇಕು. ಇದು ಇಷ್ಟು. ನೆಕ್ಸ್ಟ್ ಇದರಲ್ಲಿ ಇನ್ನೇನು ನೋಡ್ಕೊಬೇಕು ಅಂದರೆ ಪೂರಕ ಘಟನೆ ಮತ್ತು ವ್ಯಗ್ರ ಘಟನೆಗಳು ಅಂತ ಬರುತ್ತೆ. ಪೂರಕ ಘಟನೆ ಮತ್ತು ವ್ಯಗ್ರ ಘಟನೆ. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟು. ಸಿಗುತ್ತೆ, ಇದು 10th ಬುಕ್ಕಲ್ಲಿ ಸಿಗುತ್ತೆ. ಇಷ್ಟು ಕಾನ್ಸೆಪ್ಟ್ ಸಂಭವನೀಯತೆ ಮೇಲೆ ನೀವು ತಿಳ್ಕೊಂಡ್ರೆ ನಿಮಗೆ ಈ ಚಾಪ್ಟರ್ ಒಂದು ಅಂಕ ಗಳಿಸುವಷ್ಟು ಎಬಿಲಿಟಿ ಬರುತ್ತೆ. ಸೊ ನೆಕ್ಸ್ಟ್ ಚಾಪ್ಟರ್ ತ್ರಿಕೋನಮಿತಿ. ಇದು ಈ ವರ್ಷದ ಹೊಸ ಚಾಪ್ಟರ್ ಈ ಸಿಲೆಬಸ್ಸಲ್ಲಿ ಕೊಟ್ಟಿರೋದು. ಇದುವರೆಗೂ ಎಲ್ಲೂ ಕೇಳಿಲ್ಲ, ಪ್ರಶ್ನೆನೇ ಬಂದಿಲ್ಲ ಟೆಟ್ಟಲ್ಲಿ. ಈ ವರ್ಷ ನೀವು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಒಂದು ಕ್ವಶನ್ನ. ತ್ರಿಕೋನಮಿತಿಯಲ್ಲಿ 1 ಅಂಕನ, ಇದನ್ನು ಟ್ರಿಗ್ನಾಮೆಟ್ರಿ ಅಂತಲೇ ಕರೀತಾರೆ ಇಂಗ್ಲೀಷಲ್ಲಿ. ಸೊ ಇದರಲ್ಲಿ ಏನು ನೋಡ್ಕೊಬೇಕು ಸರ್ ಅಂದರೆ, ಇದು ಒಂದು ವೈಡ್ ಕಾನ್ಸೆಪ್ಟ್ ತ್ರಿಕೋನಮಿತಿ ಅನ್ನೋದು. ಸೊ ಹೈಯರ್ ಸ್ಟಡೀಸಲ್ಲಿ ಹೆಲ್ಪ್ ಆಗುತ್ತೆ. ಸೊ ಇದರಲ್ಲಿ ಬೇಸಿಕ್ಸ್ ಮಾತ್ರ ಕೇಳೋ ಚಾನ್ಸಸ್ ತುಂಬ ಇದೆ. ಅಂದರೆ ಇದರಲ್ಲಿ 48 ಫಾರ್ಮುಲಾಸ್ ಬರುತ್ತೆ, ಅಪ್ರಾಕ್ಸಿಮೇಟ್ಲಿ 48 to 52 ಫಾರ್ಮುಲಾಸ್ ಬರುತ್ತೆ. ಸೊ ಅದರಲ್ಲಿ ನೀವು ಸೈನ್ ಥೀಟಾ, ಕಾಸ್ ಥೀಟಾ, ಸೊ ಟ್ಯಾನು, ಕೊಸಿಕೆಂಟು, ಕಾಟು, ಸೊ ಇದು ಬೇಸಿಕ್ ಫಾರ್ಮುಲಾಸ್ ಗೊತ್ತಿರಬೇಕು. ನೆಕ್ಸ್ಟು ಡಿಗ್ರೀಸ್ ಬಗ್ಗೆ ನಿಮ್ಗೆ ತಿಳಿದಿರಬೇಕು. ನೆಕ್ಸ್ಟು ಸಮೀಕರಣಗಳ ಬಗ್ಗೆ ಗೊತ್ತಿರಬೇಕು. ನೆಕ್ಸ್ಟು ಪೂರಕ ಕೋನಗಳು ಬರುತ್ತೆ. ವಾಟ್ ಇಸ್ 90 ಮೈನಸ್ ಥೀಟಾ ಅಂದರೆ ಗೊತ್ತಿರಬೇಕು. 180 ಮೈನಸ್ ಥೀಟಾ, 180 ಪ್ಲಸ್ ಥೀಟಾ. ಸೊ ಇದ್ರ ಬಗ್ಗೆ ನಿಮಗೆ ಅರಿವಿರಬೇಕು. ಸೊ ನೆಕ್ಸ್ಟು ಉನ್ನತ ಕೋನ ಮತ್ತು ಅವನತ ಕೋನ ಅಂತ ಬರುತ್ತೆ, ಮತ್ತು ಪೂರಕ ಕೋನ. ಸೊ ಇದ್ರ ಬಗ್ಗೆ ನಿಮಗೆ ಅರಿವಿರಬೇಕು. ಇದಕ್ಕೆ ನೀವು ಯಾವ ಸಿಲೆಬಸ್ ಓದಬೇಕು ಅಂದರೆ 10th ಸ್ಟ್ಯಾಂಡರ್ಡ್ ಬುಕ್ಸ್ ಓದಿ, ಅದರಲ್ಲಿ ಸಿಗುತ್ತೆ ತುಂಬ ಇನ್ಫಾರ್ಮೇಷನ್. ಓಲ್ಡ್ ಬುಕ್ ಆದರೆ ಇನ್ನು ಅಪ್ಲಿಕೇಟಿವ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಸೊ ನೆಕ್ಸ್ಟ್ ಚಾಪ್ಟರ್ ಬೀಜಗಣಿತ ಅಥವಾ ನಿತ್ಯ ಸಮೀಕರಣಗಳು ಅಂತಲೂ ಕರೀತಾರೆ, ಬೀಜಗಣಿತ. ಸೊ ಈ ಬೀಜಗಣಿತದಲ್ಲಿ 2 ಅಂಕಗಳು, ಪ್ರತಿ ವರ್ಷ 2 ಅಂಕ ತಪ್ಪಿದ್ರೆ 1 ಅಂಕ ಕೇಳ್ತಾರೆ. ನೀವು ಇದುವರೆಗೂ ಪ್ರೀವಿಯಸ್ ಪೇಪರ್ ನೋಡಿದ್ರೆ ನಿಮಗೆ ಸಿಗ್ಬೋದು. ಇದರಲ್ಲಿ ಏನು ಸರ್ ಕೇಳ್ತಾರೆ ಅಂದರೆ, ಫಾರ್ಮುಲಾಸ್ ನಿಮಗೆ ಗೊತ್ತಿದೆ, ಬೇಸಿಕ್ ಫಾರ್ಮುಲಾಸು a ಪ್ಲಸ್ ಬಿ ಹೋಲ್ ಸ್ಕ್ವೇರು, a ಮೈನಸ್ ಬಿ ಹೋಲ್ ಸ್ಕ್ವೇರು, a ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರು, a ಕ್ಯೂಬ್ ಪ್ಲಸ್ ಬಿ ಕ್ಯೂಬು, ಸೊ a ಕ್ಯೂಬ್ ಮೈನಸ್ ಬಿ ಕ್ಯೂಬು, a ಪ್ಲಸ್ ಬಿ ಹೋಲ್ ಕ್ಯೂಬು, a ಮೈನಸ್ ಬಿ ಹೋಲ್ ಕ್ಯೂಬು, a ಪ್ಲಸ್ ಬಿ ಪ್ಲಸ್ ಸಿ ಹೋಲ್ ಕ್ಯೂಬು, a ಪ್ಲಸ್ ಬಿ ಪ್ಲಸ್ ಸಿ ಹೋಲ್ ಸ್ಕ್ವೇರು, x ಪ್ಲಸ್ a ಇಂಟು x ಪ್ಲಸ್ ಬಿ ಆ್ಯಂಡ್ x ಪ್ಲಸ್ a, x ಪ್ಲಸ್ ಬಿ ಆ್ಯಂಡ್ x ಪ್ಲಸ್ ಸಿ. ಸೊ ಈ ಎಲ್ಲ ಫಾರ್ಮುಲಾಗಳು ಬೇಕೆ, ನಿಮ್ಗೆ ಐಡಿಯಾ ಇರಬೇಕು. ಈ ಫಾರ್ಮುಲಾ ಡೈರೆಕ್ಟಾಗಿ ಕೇಳ್ಬೋದು, ಯಾವುದೋ ಒಂದು ಈಕ್ವೇಷನ್ ಕೊಟ್ಟು ಈ ಫಾರ್ಮುಲಾ ಅಪ್ಲೈ ಮಾಡಿ ಸೊಲ್ಯೂಷನ್ ಕಂಡುಹಿಡಿಯಿರಿ ಅಂತ ನಿಮಗೆ ಕೇಳೋ ಚಾನ್ಸಸ್ಸು ತುಂಬ ಇರುತ್ತದೆ. ಸೊ ನೆಕ್ಸ್ಟ್ ಚಾಪ್ಟರ್, ಸೊ ಇದಕ್ಕೆ ಏನು ಓದಬೇಕು ಅಂದರೆ 8ನೇ ಮತ್ತು 9ನೇ ತರಗತಿ ಬುಕ್ಸ್ ಓದಿದ್ರೆ ಸಾಕು. ಸೊ ನೆಕ್ಸ್ಟ್ ಚಾಪ್ಟರ್ ಬಹುಪದೋಕ್ತಿಗಳು. ಸೊ ಪಾಲಿನಾಮಿಯಲ್ಸ್ ಗೊತ್ತಿದೆ ತಾನೇ, ಬಹುಪದೋಕ್ತಿಗಳು. ಸೊ ಇದು 10th ಸಿಗುತ್ತೆ, 9th ಮತ್ತು 10th ಸಿಗುತ್ತೆ ಈ ಚಾಪ್ಟರ್. ನಿಮ್ಗೆ ಈಸಿ ಆ ಬುಕ್ಸ್ ಓದೋದು ನಿಮ್ಗೆ ಹೆಲ್ಪ್ ಆಗುತ್ತೆ. 1 ಅಂಕ ಖಚಿತವಾಗಿ ಈ ವರ್ಷ ಕೇಳ್ತಾರೆ. ಪ್ರೀವಿಯಸ್ ಇಯರ್ಸು 2 ಇಯರ್ಸು 2017 ಆ್ಯಂಡ್ 2019 ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಯಾವ ಘಟನೆ ಮೇಲೆ ಕೇಳ್ತಾರೆ, ಯಾವ ಪಾಯಿಂಟ್ಸ್ ಓದಬೇಕು ಸರ್ ಅಂದರೆ, ನಿಮಗೆ ಡಿಗ್ರಿ ಗೊತ್ತಿರಲಿ ಅಂದರೆ ಕೇಳ್ತಾರೆ ಯಾವುದೋ ಒಂದು ಈಕ್ವೇಷನ್ 3x³ ಪ್ಲಸ್ bx² ಪ್ಲಸ್ 7x ಪ್ಲಸ್ 8 ಅಂತ ಕೇಳ್ಬಿಟ್ಟು ಇದರ ಡಿಗ್ರಿ ಎಷ್ಟು ಅಂತಲೇ ಕೇಳ್ಬೋದು. ಅದೇ ರೀತಿ ಯಾವುದೋ ಸ್ಟ್ಯಾಂಡರ್ಡ್ ಈಕ್ವೇಷನ್ ನಿಮಗೆಲ್ಲ ಗೊತ್ತಿದೆಯಲ್ಲ ಆ ಥರ. ಸೊ ನೆಕ್ಸ್ಟ್ ಅದರಲ್ಲಿ ಇನ್ಯಾರು ಕೇಳ್ತಾರೆ, ಶೂನ್ಯತೆ ಮೇಲೆ ಗೊತ್ತಿರಬೇಕು. ಶೂನ್ಯತೆ ಮೇಲೆ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಫಾರ್ಮುಲಾ ಗೊತ್ತಿರಬೇಕು. ಗೊತ್ತಿದೆಯಲ್ಲ ಶೂನ್ಯತೆಗಳ ಮೊತ್ತ ಆಲ್ಫಾ ಪ್ಲಸ್ ಬೀಟಾ, ಅದೇ ರೀತಿ ಆಲ್ಫಾ ಬೀಟಾ ಫಾರ್ಮುಲಾಸು ನಿಮಗೆ ಅರಿವಿರಬೇಕು. ನೆಕ್ಸ್ಟು ಸಮೀಕರಣಗಳು ಅಂತ ಬರುತ್ತೆ. ಸಮೀಕರಣಗಳು ಕೇಳುತ್ತಾರೆ, ಅದ್ರ ಮೇಲೆ ಪ್ರಾಬ್ಲಮ್ಸ್ ಕೇಳ್ತಾರೆ, ಅದ್ರ ಬಗ್ಗೆ ಅರಿವಿರಬೇಕು. ಭಾಗಾಕಾರ ಮೆಥಡ್ ಇದೆ ಇದರಲ್ಲಿ. ಒಂದು ಸಮೀಕರಣ ಕೊಟ್ಬಿಟ್ಟು 2 ಭಾಜ್ಯ ಮತ್ತು ಭಾಗಲಬ್ಧ ಕೊಟ್ಬಿಟ್ಟು, ಸೊ ಅದ್ರ ಬಗ್ಗೆ ಏನು ಕೇಳ್ತಾರೆ, ಸಮೀಕರಣ ಬಿಡಿಸಿ ಭಾಗಲಬ್ಧ ಮೆಥಡಲ್ಲಿ ಎಷ್ಟು ಶೇಷ ಬರುತ್ತೆ ಅಂತಲೇ ಕೇಳೋ ಚಾನ್ಸಸ್ಸು ತುಂಬ ಇರ್ತದೆ ಭಾಗಾಕಾರ ಮೆಥಡಲ್ಲಿ. ಸೊ ನೆಕ್ಸ್ಟ್ ಇದರಲ್ಲಿ ಶೇಷ ಪ್ರಮೇಯ, ನಿಮಗೆಲ್ಲ ಗೊತ್ತಿದೆ ಶೇಷ ಪ್ರಮೇಯ ಈಕ್ವೇಷನು. ಸೊ ಶೇಷ ಪ್ರಮೇಯ ಮೇಲೆ ಐಡಿಯಾ ಇರಬೇಕು, ಶೇಷ ಪ್ರಮೇಯ ಮೇಲೆ ತಿಳ್ಕೊಂಡಿರಬೇಕು. ಸೊ ಇದು ಇದ್ರ ಮೇಲೆ ಕೇಳೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ನೆಕ್ಸ್ಟು ವರ್ಗ ಸಮೀಕರಣಗಳು. ವರ್ಗ ಸಮೀಕರಣದಲ್ಲಿ 1 ಅಂಕ ಕೇಳೋ ಚಾನ್ಸಸ್ಸು ತುಂಬ ಇದೆ. ಸೊ ಅದು 10th ಮತ್ತು 9th ಬುಕ್ ಓದೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಲ್ಲಿ ಏನು ಕೇಳ್ಬೋದು ಸರ್ ಅಂದರೆ, ಸ್ಟ್ಯಾಂಡರ್ಡ್ ಈಕ್ವೇಷನ್ x² ಪ್ಲಸ್ bx ಪ್ಲಸ್ c ಇದ್ರ ಮೇಲೆ ಕೇಳ್ಬೋದು ಚಾನ್ಸಸ್ ಇರುತ್ತೆ. ಡಿಗ್ರೀಸ್ ಕೇಳ್ತಾರೆ ಇದ್ರ ಮೇಲೆ. ನೆಕ್ಸ್ಟು ಸಮೀಕರಣಗಳ ಮೂಲಗಳು ಕೇಳೋ ಚಾನ್ಸಸ್ ಇರುತ್ತೆ. ಮೂಲಗಳ ಮೊತ್ತ ಮತ್ತು ಗುಣಲಬ್ಧ ಇದು ವೆರಿ ವೆರಿ ಇಂಪಾರ್ಟೆಂಟ್, ಇದು ತಿಳ್ಕೊಳ್ಳಿ. ನೆಕ್ಸ್ಟು ಪರೀಕ್ಷಿಸಿ ಅಂತ ಕೇಳ್ತಾರೆ. ಯಾವುದೋ ಒಂದು ವರ್ಗ ಸಮೀಕರಣ ಕೊಟ್ಟು ಇದು ಪರೀಕ್ಷಿಸಿ ಅಂತಲೇ ಕೇಳ್ಬೋದು. ಮೂಲಗಳ ಸ್ವಭಾವ ಕೇಳ್ಬೋದು. ನಿಮಗೆ ಗೊತ್ತಿದೆ ಮೂಲಗಳ ಸ್ವಭಾವ 10th ಇದೆ ನೋಡಿ, ವೆರಿ ವೆರಿ ಇಂಪಾರ್ಟೆಂಟ್. ಇದು 10th ಎಕ್ಸಾಮ್ಗೂ ಇಂಪಾರ್ಟೆಂಟ್, 2 ಮಾರ್ಕ್ಸಿಗೆ ಗ್ಯಾರಂಟಿ ಬರುವಂಥ ಕ್ವಶನ್ 10th ಎಕ್ಸಾಮಲ್ಲಿ. ಸೊ TET-ಅಲ್ಲಿ 1 ಮಾರ್ಕ್ಸ್ನ ನಿರೀಕ್ಷೆ ಮಾಡ್ಬೋದು. ಸೊ ಇದು ಗೊತ್ತಿರಬೇಕು ವರ್ಗ ಸಮೀಕರಣ. ಸೊ ನೆಕ್ಸ್ಟು ಮುಂದಿನ ಚಾಪ್ಟರ್ 2 ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ. ಸೊ ಇದು 10th-ಅಲ್ಲೇ ಬರುವಂಥದ್ದು, 9th-ಅಲ್ಲೂ ಬರುತ್ತದೆ. ಸೊ ಅದರಲ್ಲಿ ಏನು ಕೇಳ್ತಾರೆ, ಇದು 1 ಅಂಕದ ಖಚಿತವಾದ ಪ್ರಶ್ನೆ. ನಕ್ಷೆಗಳ ಮೇಲೆ ಪ್ರಾಬ್ಲಮ್ಸ್ ಕೇಳ್ಬೋದು. ಬೀಜಗಣಿತದ ಆಧಾರದ ಮೇಲೆ a ಮತ್ತು b ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳ್ಬೋದು. ಭಾಗಾಕಾರ ವಿಧಾನದ ಮೇಲೆ ಪ್ರಶ್ನೆಗಳನ್ನು ಕೇಳ್ಬೋದು. ಮತ್ತು ಅದರ ಮೇಲೆ ಸ್ವಭಾವ ಬರುತ್ತೆ. ರೇಖಾತ್ಮಕ ಸಮೀಕರಣ ಕೊಟ್ಟು ಅದರ ಸ್ವಭಾವ ತಿಳಿಸೋಕೆ ಕೇಳ್ತಾರೆ. ಸೊ ಸ್ವಭಾವದ ಮೇಲೆ ನಿಮಗೆ ಅರಿವಿರಬೇಕು.
ಸೊ ಇದರ ಜೊತೆ ಇನ್ನು 9 ಚಾಪ್ಟರು ಎಲ್ಲಿ ಬರುತ್ತೆ, ಜೆಮಿಟ್ರಿಯಲ್ಲಿ ಕೇಳ್ತಾರೆ. ಸೊ ಒಟ್ಟು 17-18 ಚಾಪ್ಟರ್ ತಿಳ್ಕೊಬೇಕಾಗುತ್ತೆ. ಸೊ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮಲ್ಲಿ ತಿಳಿಸ್ತೀನಿ ಜೆಮಿಟ್ರಿ ಚಾಪ್ಟರ್ ಏನೇನು ಓದಬೇಕು ಅಂತ. ಇದರಲ್ಲಿ ಇನ್ನೂ ಎಕ್ಸ್ಟ್ರಾ ಓದಬೇಕು ಅಂದರೆ ಇದುವರೆಗೂ ಕೇಳಿರೋಲ್ಲಿ ಇನ್ನೊಂದು ಚಾಪ್ಟರ್ ನೋಡ್ಕೊಳ್ಳಿ. ಯಾವುದು ನಿರ್ದೇಶಾಂಕ ಗಣಿತ ಅಂತ ಬರುತ್ತೆ. ಸೊ ಅದು ನಾನು ಇಲ್ಲಿ ತಿಳಿಸಿಲ್ಲ, ಸೊ ಅದನ್ನು ತಿಳ್ಕೊಳ್ಳಿ, ನಾನು ಇಲ್ಲಿ ಟೈಪ್ ಮಾಡಿಲ್ಲ. ನಿರ್ದೇಶಾಂಕ ಗಣಿತ ಕೋಆರ್ಡಿನೇಷನ್ ಕೋಆರ್ಡಿನೇಷನ್ ಜಾಮಿಟ್ರಿ ಅಂತ ಬರುತ್ತೆ. ಸೊ ನಿರ್ದೇಶಾಂಕ ಗಣಿತ. ಸೊ ಅದಾದಮೇಲೆ ನೆಕ್ಸ್ಟು ಶೇಕಡ ಕ್ರಮ ಮತ್ತು ಅನುಪಾತ ಮತ್ತು ಶೇಕಡ ಅವರೇಜ್ ಆ್ಯಂಡ್ ಪರ್ಸೆಂಟೇಜ್ ಗೊತ್ತಿದೆಯಲ್ಲ, ಶೇಕಡ ಕ್ರಮ, ಅನುಪಾತ. ಸೊ ಇಷ್ಟು ನೋಡಿಕೊಂಡ್ರೆ ನೀವು ಕನಿಷ್ಠ ಅಂದರೂ 8 ಅಂಕಗಳನ್ನು ಈಸಿಯಾಗಿ ತೊಗೊಬೋದು. 8 ಮತ್ತು 7 ಅಂಕಗಳು ಇಷ್ಟು ಚಾಪ್ಟರ್ ಮೇಲೆ. ಸೊ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನಷ್ಟು 8 ಚಾಪ್ಟರ್ನ ತಿಳಿಸ್ತೀನಿ. ಸೊ ಇಷ್ಟು ನೀವು ಓದಲೇಬೇಕಾಗುತ್ತದೆ.